ನಮಸ್ಕಾರ ವೀಕ್ಷಕರೇ. ಎಲ್ಲ ಕಡೆ ಮಳೆ ಜೋರಾಗೋಗಿದೆ. ಅದೇ ರೀತಿ ಎಲ್ಲರ ಮನೆಯಲ್ಲೂ ನೆಗಡಿ ಕೂಡ ಅಷ್ಟೇ ಕಾಮನ್ ಆಗೋಗಿದೆ. ಅದಕ್ಕೆ ಅಲ್ವಾ ನಾವು ಇದಕ್ಕೆ ಹೇಳೋದು ಕಾಮನ್ ಕೋಲ್ಡ್ ಅಂತ ಅಲ್ವಾ. ಈ ನೆಗಡಿಗೆ ಮುಖ್ಯ ಕಾರಣನೇ ಈ ವೈರಾಣುಗಳು, ಅಂದ್ರೆ ಈ ವೈರಸ್. 200ಕ್ಕೂ ಹೆಚ್ಚು ವೈರಾಣುಗಳು ಈ ನೆಗಡಿಯನ್ನ ಬರೋದಕ್ಕೆ ಕಾರಣವಾಗಿರುತ್ತೆ. ಅದರಲ್ಲೂ ಮುಖ್ಯವಾಗಿ ರೈನೋ ವೈರಸ್ ಅನ್ನೋದು ನೆಗಡಿ ಬರೋದಕ್ಕೆ ಮುಖ್ಯ ಕಾರಣ. ಸೊ ಈ ನೆಗಡಿ ಬರಬಾರ್ದು ಅಂತಂದ್ರೆ ನಾವೇನೇನ್ ಮಾಡ್ಬೇಕು ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾವು ನೆಗಡಿ ಬಂದಾಗ ನಾವು ಯಾವ ರೀತಿಯಾಗಿ ಮೆಡಿಸಿನ್ ಅನ್ನ ಪ್ರಿಪೇರ್ ಮಾಡ್ಕೊಳ್ಬಹುದು ಅದನ್ನು ಕೂಡ ತಿಳ್ಕೊಳ್ಳೋಣ. ನೋಡಿ, ಆಯುರ್ವೇದದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಶ್ವಾಸಕಾಸಾದಿ ರೋಗಗಳಿಗೆ, ಅಂದ್ರೆ ಈ ರೆಸ್ಪಿರೇಟರಿ ಸಿಸ್ಟಮ್ ಡಿಸೀಸಸ್ಗೆ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಮುಹುರ್ ಚಿಕಿತ್ಸಾ ಅಂತಂದ್ರೆ ಮೆಡಿಸಿನ್ ಅನ್ನ ನಾವು ಫ್ರೀಕ್ವೆಂಟ್ಲಿ ಕೊಡ್ಬೇಕು. ಅವಾಗ್ಲೇ ಅದು ಎಫೆಕ್ಟಿವ್ ಆಗಿ ನಾವು ಟ್ರೀಟ್ ಮಾಡಕ್ ಸಾಧ್ಯ. ಸೊ ನಾವು ಏನ್ ಮಾಡ್ಬೇಕು ಅಂತಂದ್ರೆ ನೋಡಿ, ಇವತ್ತು ನಾನು ನಿಮ್ಗೆ ಒಂದು ಸಿಂಪಲ್ ಹೋಮ್ ರೆಮಿಡಿ ಕೂಡ ಹೇಳ್ಕೊಡ್ತೀನಿ. ಏನಂತಂದ್ರೆ ಮನೆಯಲ್ಲಿ 1 ಲೀಟರ್ ನೀರನ್ನ ಅರ್ಧ ಲೀಟರ್ ಆಗುವಷ್ಟು ಕುದಿಸಿ, ಈ ನೀರಿಗೆ 1 ಇಂಚ್ ಅಷ್ಟು ಶುಂಠಿಯನ್ನ ಜಜ್ಜಿಬಿಟ್ಟು ಹಾಕ್ಬಿಡಿ. ಸೊ ಈ ನೀರನ್ನೇ ನಾವು ಬಿಸಿ ಬಿಸಿಯಾಗಿ ಅಥವಾ ಸ್ವಲ್ಪ ಬೆಚ್ಚಗಿರೋ ರೀತಿಯಲ್ಲಿ ಇದ್ದಾಗ ಆಗಾಗ ಅಂದ್ರೆ ಎವ್ರಿ 2 ಅವರ್ಸ್ ಅಥವಾ ಎವ್ರಿ 1 ಅವರ್ಲಿ ನಾವು ಸಿಪ್ ಬೈ ಸಿಪ್ 1-2 ಸಿಪ್ ನ ನಾವು ಕುಡಿತಾ ಇರಬೇಕು. ಇದ್ರ ಜೊತೆಗೆ ಒಂದು ಕಷಾಯನ ಕೂಡ ಹೇಳ್ಕೊಡ್ತೀನಿ. ಏನ್ ಮಾಡ್ಬೇಕು ಅಂತಂದ್ರೆ 1 ಚಮಚ ಕರಿಮೆಣಸು, 10 ರಿಂದ 15 ತುಳಸಿ ಎಲೆ, 1 ಇಂಚ್ ಅಷ್ಟು ಶುಂಠಿಯನ್ನ ಜಜ್ಜಿಬಿಟ್ಟು ಹಾಕಿ ಒಂದು ಲೀಟರ್ ಅಷ್ಟು ನೀರು ಅಥವಾ ಅರ್ಧ ಲೀಟರ್ ನೀರಿಗೂ ನೀವು ಈ ಏನೇನ್ ಹೇಳಿದೀನಿ ಈ ಎಲ್ಲಾ ಇಂಗ್ರೀಡಿಯೆಂಟ್ ನ ಹಾಕ್ಬಿಟ್ಟು ಸ್ವಲ್ಪ ಟೇಸ್ಟಿಗೆ ಬೆಲ್ಲ ಟೇಸ್ಟ್ ಅಲ್ಲದೇನೆ ಇದನ್ನ ಕಫವನ್ನ ರಿಮೂವ್ ಮಾಡುವಂತ ಕೆಪಾಸಿಟಿ ಕೂಡ ಇದೆ. ಇದಕ್ಕೆ ಲೇಖನೀಯ ಗುಣ ಅಂತಂದ್ರೆ ಸ್ಕ್ರೀಪಿಂಗ್ ಆಕ್ಷನ್ ಕೂಡ ಮಾಡುವಂತಹ ಕೆಪಾಸಿಟಿ ಇದೆ. ಸೊ ಇದನ್ನ ನೀವೇನ್ ಮಾಡ್ಬೇಕು ಅಂತಂದ್ರೆ ಈ ಕಷಾಯವನ್ನ ಪ್ರಿಪೇರ್ ಮಾಡುವಂತ ಆಯುರ್ವೇದದಲ್ಲಿ ಹೇಳ್ತಾರೆ ಎಲ್ಲಾ ಡಿಸೀಸಸ್ಗೂ ಪೂರ್ವ ರೂಪಾವಸ್ಥೆಯಲ್ಲಿ, ಅಂದ್ರೆ ಈಗ ಇನ್ನೇನ್ ನೆಗಡಿ ಬರ್ತಿದೆ ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ ಅಲ್ವಾ. ಆ ಟೈಮಲ್ಲಿ ನೀವೇನಾದ್ರೂ ಟ್ರೀಟ್ಮೆಂಟ್ ನಾನೇನು ಹೇಳ್ಕೊಟ್ಟಿದೀನಿ ಈ ಹೋಮ್ ರೆಮಿಡಿಯನ್ನ ಫಾಲೋ ಮಾಡಕ್ ಶುರು ಮಾಡಿದ್ರೆ ಡೆಫಿನೆಟ್ಲಿ ನೆಗಡಿನೇ ಬರೋದಿಲ್ಲ. ನೆಗಡಿ ಬಂದಿದ್ರು ಕೂಡ ಕೇವಲ 1-2 ದಿನಗಳಲ್ಲಿ ಆ ಸಿಂಪ್ಟಮ್ಸ್ ಕಡಿಮೆ ಆಗ್ತಾ ಬರುತ್ತೆ. ಅಂಡ್ ಮೇನ್ ಆಗಿ ಈ ಜ್ವರ ಅಥವಾ ಕೆಮ್ಮಿಗೆ ಹೋಗಕ್ಕೆ ಬಿಡೋದಿಲ್ಲ. ಇದು ಒಂದು ಬೆಸ್ಟ್ ಮೆಥಡ್. ಮತ್ತೆ ನಿಮ್ ಮನೆಯಲ್ಲಿ ಈ ನೆಗಡಿ ಯಾರಿಗೂ ಸ್ಪ್ರೆಡ್ ಆಗ್ಬಾರ್ದು ಅಂತಂದ್ರೆ ನೀವೇನ್ ಮಾಡ್ಬೇಕು, ಇದು ಡ್ರಾಪ್ಲೆಟ್ ಇನ್ಫೆಕ್ಷನ್. ಸೊ ನಾವೇನ್ ಮಾಡ್ಬೇಕು ಅಂತಂದ್ರೆ ಯಾವಾಗ್ಲೂ ನಾವು ಸ್ನೀಸಿಂಗ್ ಬಂದಾಗ ಕರ್ಚೀಫನ್ನ ಯೂಸ್ ಮಾಡಿ, ಆಯ್ತಾ. ಆಮೇಲೆ ಯಾವಾಗ್ಲೂ ನೀವು ಬೇರೆಯವ್ರನ್ನ ಟಚ್ ಮಾಡಿದ್ರೆ ಅಥವಾ ಬೇರೆಯವ್ರ ಜೊತೆ ಕೂತ್ಕೊಂಡು ಮಾತಾಡ್ತಿದ್ದೀರಾ ಅಂತಂದ್ರೆ ಕೈಯನ್ನ ಅವಾಗ ವಾಶ್ ಮಾಡ್ತೀರಿ. ಇದರಿಂದ ಬೇರೆಯವ್ರಿಗೆ ಸ್ಪ್ರೆಡ್ ಆಗೋದಿಲ್ಲ. ನೀವೇ ನೋಡಿರ್ಬೋದು ಹಾಸ್ಪಿಟಲ್ಗೆ ಎಷ್ಟು ಜನ ಪೇಷಂಟ್ ಬರ್ತಾರೆ, ಆದ್ರೆ ಡಾಕ್ಟರ್ಗೆ ಯಾಕೆ ಬರೋದಿಲ್ಲ ನೆಗಡಿ? ಪೇಷಂಟ್ ನಾವು ಮುಟ್ಟಿದ ತಕ್ಷಣ ನಾವು ಕೈ ತೊಳೆಯೋದ್ರಿಂದ ನಮ್ಗೆ ಸ್ಪ್ರೆಡ್ ಆಗೋದಿಲ್ಲ. ಅದೇ ರೀತಿ ನಿಮ್ ಮನೆಯಲ್ಲೂ ಕೂಡ ಬೇರೆಯವ್ರಿಗೆ ಸ್ಪ್ರೆಡ್ ಆಗಬಾರ್ದು ಅಂತಂದ್ರೆ ನೀವು ಈ ರೀತಿಯಾದ ಪ್ರಿವೆಂಟಿವ್ ಮೆಥಡ್ ಅನ್ನ ಫಾಲೋ ಮಾಡಬಹುದು. ಸೊ ಇನ್ನು ಒಳ್ಳೊಳ್ಳೆ ಆರೋಗ್ಯದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಹ್ಯಾಪಿಯಾಗಿರಿ, ಹೆಲ್ದಿ ಆಗಿರಿ. ಧನ್ಯವಾದ.